ಹೆಲೋ ಎವ್ರಿವನ್, ನಾನು ನಿಮ್ಮ ಶ್ವೇತಾ. ಇವತ್ತು ಜುಲೈ 4 US ಇಂಡಿಪೆಂಡೆನ್ಸ್ ಡೇ ಇವತ್ತು. ಆ್ಯಂಡ್ ನಮಗೆ ಲಾಂಗ್ ವೀಕೆಂಡ್ ಇದೆ. ಈ ಲಾಂಗ್ ವೀಕೆಂಡ್ಗೆ ನಮ್ಮ ಆ್ಯಕ್ಚುಯಲ್ ಪ್ಲಾನ್ಸ್ ಏನಿತ್ತು ಆ್ಯಂಡ್ ಅದು ಹೇಗೆ ನಮ್ಮ ರಿಯಾಲಿಟಿ ಹೇಗೆ ನಡೀತಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೆಲ್ಕಮ್ ಟು ಸ್ವೀಟ್ ಇನ್ ಸ್ಯಾನ್ ಫ್ರಾನ್ಸಿಸ್ಕೋ. ಇದಕ್ಕೆ ಮುಂಚೆ ಲಾಂಗ್ ವೀಕೆಂಡ್ ಬರ್ತಿದೆ ಅಂದ್ರೆ 2 months ಬ್ಯಾಕ್ ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಪ್ಲಾನಿಂಗ್ ಮಾಡ್ಕೊಂಡು ರೂಮ್ಸ್ ಎಲ್ಲ ಬುಕ್ ಮಾಡ್ಕೊಂಡು ಇರ್ತಿದ್ವಿ. ಬಟ್ ಈ ಸಲ ಈ ಪ್ಯಾಂಡಮಿಕ್ ಇಂದ ಲಾಂಗ್ ವೀಕೆಂಡ್ ಬರ್ತಿದೆ ಅಂತ ಲಾಸ್ಟ್ ವೀಕ್ ವರ್ಗೂ ನಮ್ಗೆ ಗೊತ್ತಾ ಆಗಿರ್ಲಿಲ್ಲ. ಅಂಡ್ ಕ್ಯಾಲೆಂಡರ್ ನೋಡಿದಾಗ ಲಾಂಗ್ ವೀಕೆಂಡ್ ಇದೆ ಅಂತ ಗೊತ್ತಾಯ್ತು. ಸೊ ಯೂಶಲಿ ಈಗ ಸಮ್ಮರ್ ಅಲ್ವಾ, ತುಂಬಾ ಕ್ಯಾಂಪಿಂಗ್ ಇಲ್ಲ ಟ್ರೆಕ್ಕಿಂಗ್ ಈ ತರ ಎಲ್ಲ ಹೋಗ್ತಿರ್ತಾರೆ. ಸೊ ನಾವು ಕ್ಯಾಂಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ವಿ. ಕ್ಯಾಂಪಿಂಗ್ ಹೋಗೋದಕ್ಕೆ ಆಕ್ಚುಯಲ್ ಕ್ಯಾಂಪಿಂಗ್ ಅಲ್ಲಿ ವಾಶ್ರೂಮ್ಸ್ ಎಲ್ಲ ಶೇರ್ ಮಾಡ್ಕೊಬೇಕಾಗುತ್ತೆ. ಸೊ ಬೆಟರ್ RV ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ಕೊಂಡ್ವಿ. ಅಂಡ್ RVs ಕೂಡ ಲಾಸ್ಟ್ ವೀಕ್ ಅಲ್ವಾ, ಸೊ ಎಲ್ಲ ಅನ್ಅವೈಲಬಲ್ ಇತ್ತು. ಸೊ ಏನ್ ಮಾಡೋದು, ಈ ಟೈಮಲ್ಲಿ ಕ್ಯಾಂಪಿಂಗ್ ಹೋಗಿ ತುಂಬಾ ರಿಸ್ಕ್ ತಗೊಳ್ಳೋದು ಬೇಡ ನಾವು ಅಂತ ಅಂದ್ಬಿಟ್ಟು. ಅಂಡ್ ಮೋರ್ ಓವರ್ ಲಾಸ್ಟ್ 2 to 3 days ಇಂದ ಕೌಂಟ್ ತುಂಬಾನೇ ಜಾಸ್ತಿ ಆಗೋಗಿದೆ. 40-45 ನಿನ್ನೆ ಮಾತ್ರ 55K ಕೌಂಟ್ ಬಂದಿದೆ. ಸೊ ಅದನ್ನ ನೋಡ್ಬಿಟ್ಟು ತುಂಬಾ ಭಯ ಆಗ್ತಿತ್ತು. ಎಲ್ಲೋ ಬೇಡ, ಪ್ಲಾನ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿರೋಣ, ಇಲ್ಲೇ ಎಲ್ಲಾದ್ರೂ ನಿಯರ್ ಬೈ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ಸೊ ಇಲ್ಲಿ ಲೈಕ್ ½ an hour ಡ್ರೈವ್ ಅಲ್ಲಿ ನಮ್ಗೊಂದು ಲೇಕ್ ಇದೆ, ಅಲ್ಲಿ ಒಂದು ಚಿಕ್ಕ ಟ್ರೈಲ್ ಇದೆ ಅಂತ ಅದಕ್ಕೆ ಹೋಗ್ತಾ ಇದ್ದೀವಿ ಬರ್ತೀವಿ. ಆ್ಯಂಡ್ ಜೊತೆಲಿ ಕೆಲವು ಅಮೆಝಾನಿಂದ ಆರ್ಡರ್ ಮಾಡಿದ್ದಾನೆ. ಇದು ಆ್ಯಕ್ಚುಲಿ ನೆನೆ ಬಂದು ನಾನು ಸ್ವಲ್ಪ ಡಿಸ್ಇನ್ಫೆಕ್ಟಿಂಗ್ ಸ್ಪ್ರೇ ಹೊಡೆದ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೆ. ಸೊ ಇದು ಏನು ಅಂತ ಕೇಳ್ತಿದ್ರೆ ರಂಜಿತ್ ತುಂಬಾನೇ ಸಸ್ಪೆನ್ಸ್ ಮೇಂಟೈನ್ ಮಾಡ್ತಿದ್ದಾನೆ. ಸೊ ಈಗ ಈ ಬಾಕ್ಸಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ನಾವು ಅನ್ಬಾಕ್ಸ್ ಮಾಡಿ ನೋಡೋಣ ಬನ್ನಿ. ಏನಿದೆ ಇದರಲ್ಲಿ? ಏನಿದೆ ಇದರಲ್ಲಿ? ಓ ಬ್ಲೂಟೂತ್. ಓಕೆ, ಬ್ಲೂಟೂತ್ ಸಿಸ್ಟಮಾ? ಓಕೆ ಓಕೆ. ಇದು ಆಕ್ಚುಲಿ ಇದೇನಂದ್ರೆ ಬೈಕಲ್ಲಿ ಹೋಗೋವಾಗ ತುಂಬಾ ಸ್ಪೀಡ್ ಇರುತ್ತೆ ಅಂಡ್ ಗಾಳಿ ತುಂಬಾ ಇರುತ್ತೆ. ಹೆಲ್ಮೆಟ್ ಹಾಕೊಂಡಿರುವಾಗ ಒಬ್ರ ಜೊತೆ ಒಬ್ರು ಕಮ್ಯುನಿಕೇಟ್ ಮಾಡಕ್ ಆಗ್ತಾ ಇರಲಿಲ್ಲ. ಸೊ ನಾನು ಅದಕ್ಕೆ ಯಾವಾಗಲೂ ಹೇಳ್ತಿದ್ದೆ, ಅಪ್ಪು ನಾವು ಬ್ಲೂಟೂತ್ ಸ್ಪೀಕರ್ಸ್ ತೊಗೊಳ್ಳೋಣ, ಒಬ್ರ ಜೊತೆ ಒಬ್ರು ಮಾತಾಡ್ಕೊಳ್ಳೋದಕ್ಕಾಗುತ್ತೆ ಬೈಕ್ ರೈಡ್ ಮಾಡೋವಾಗ ಅಂತ ಅಂದ್ಬಿಟ್ಟು. ಅದಕ್ಕೆ ಇದು ಸ್ವಲ್ಪ ಆ್ಯಕ್ಚುಲಿ ಕಾಸ್ಟ್ಲಿ ಇದೆ, ಅದಕ್ಕೆ ತೊಗೊಳ್ಳೋಣ ಅಂತ ಡಿಲೇ ಮಾಡ್ಕೊಂಡು ಬಂದಿದ್ವಿ. ಫೈನಲಿ ಇವಾಗ ಆರ್ಡರ್ ಮಾಡಿದ್ದಾನೆ ರಂಜಿತ್, ಥ್ಯಾಂಕ್ ಯು. ಇನ್ನೂ ಏನೋ ಇದೆ ಇಲ್ಲಿ, ಪ್ಯಾಡ್ಲಾಕ್. ಓಕೆ, ಇದೇನಕ್ಕಂದ್ರೆ ಮೊಬೈಲ್ನ ಬೈಕ್ಗೆ ಸ್ಟಿಕ್ ಮಾಡೋದಕ್ಕೆ ಇದು ಯೂಸ್ ಮಾಡ್ತಾರಲ್ಲ ಪ್ಯಾಡ್ಲಾಕ್. ಇದು ಸೊ ಆಕ್ಚುಲ್ ಆಗಿ ಅಲ್ಲಿ ಸ್ಪೀಕರ್ಸ್ ಮತ್ತೆ ಮೈಕ್ ಎರಡು ಇರ್ಬೇಕು ನೋಡು. ಓಕೆ, ಇದು ಬಂದು ಬ್ಲೂಟೂತ್ ರಿಮೋಟ್. ಸೊ ಡಿವೈಸ್ ಕನೆಕ್ಟ್ ಮಾಡೋದಕ್ಕೆ. ಇದು ಹೆಲ್ಮೆಟ್ ಕನೆಕ್ಟ್ ಮಾಡಿ ಇದನ್ನ ಇದಕ್ಕೆ ಅಟ್ಯಾಚ್ ಮಾಡ್ತೀವಿ. ಸೊ ಇದು ಮೈಕ್ ಮಾತಾಡೋದಕ್ಕೆ. ಅಂಡ್ ಇವು ಲೈಕ್ ಸ್ಪೀಕರ್ಸ್ JBLದು. ಅಂಡ್ ಇವೆಲ್ಲ ಹೆಲ್ಮೆಟ್ ಅಲ್ಲಿ ಎಲ್ಲಾದ್ರೂ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಂಡು ಅವೆಲ್ಲ ಅಟ್ಯಾಚ್ ಮಾಡೋದಕ್ಕೆ ಆಕ್ಸೆಸರೀಸ್. ಸಮ್ಮರ್ ಟೈಮಲ್ಲಿ ಸಮ್ಮರ್ ಹೀಟ್ನ ಬೀಟ್ ಮಾಡೋದಕ್ಕೆ ನೀವು ಏನಾರ ಡ್ರಿಂಕ್ಸ್ ಕುಡಿತಾ ಇದ್ದೀರಾ. ನಮ್ಗೆ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಿದೆ, ಸೊ ನಾವು ತುಂಬಾ ಕೋಲ್ಡ್ ಕಾಫೀಸ್ ಕುಡಿತಿರ್ತೀವಿ. ನಾನು 2 types ಆಫ್ ಕೋಲ್ಡ್ ಕಾಫಿ ತುಂಬಾ ಜಾಸ್ತಿ ಮಾಡ್ಕೊತಾ ಇರ್ತೀನಿ. ಸೊ ನಿಮಗೂ ಅದನ್ನ ನಿಮ್ಮ ಜೊತೆ ಆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೀನಿ ವಿಡಿಯೋದಲ್ಲಿ. ಬನ್ನಿ ಈಗ ನಾವು 2 types ಆಫ್ ಕೋಲ್ಡ್ ಕಾಫಿ ಮಾಡೋದು ಹೇಗೆ ಅಂತ ನೋಡೋಣ.
ಸೊ ನನಗೆ ಫ್ರಪಚಿನೋ ಇಷ್ಟ, ರಂಜಿತ್ಗೆ ನಾರ್ಮಲ್ ಕೋಲ್ಡ್ ಕಾಫಿ ಇಷ್ಟ. ಸೊ ಫಸ್ಟ್ ನಾನು ಫ್ರಪಚಿನೋ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕೊಬೇಕು. ಐಸ್ ಕ್ಯೂಬ್ಸ್ ಕೊನೆಯಲ್ಲಿ ಹಾಕೊಳ್ಳೋಣ. ಇದಕ್ಕೆ 3 ಟೇಬಲ್ ಸ್ಪೂನ್ ಆಫ್ ಸಿರಪ್ ಹಾಕೊಬೇಕು, ಚಾಕ್ಲೇಟ್ ಸಿರಪ್. ಅಂಡ್ ಸ್ವಲ್ಪ ನಾನು ನಾರ್ಮಲ್ ಸಿರಪ್, ಲೈಕ್ ಇಲ್ಲಿ ನಾನು ರಾ ಅಗೇವ್ ನೆಕ್ಟಾರ್ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ನಾರ್ಮಲ್ ಶುಗರ್ ಸಿರಪ್ ಇರುತ್ತೆ ಅಲ್ಲ, ಲೈಕ್ ಜಾಮೂನ್ಗೆ ಶುಗರ್ ಸಿರಪ್ ಮಾಡ್ತೀವಲ್ಲ, ಆ ಥರ ನಾವು ಥಿಕ್ ಶುಗರ್ ಸಿರಪ್ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಕೊಬಹುದು. ಇದ್ರ ಬದಲು ಇದನ್ನ 1 ಟೀ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕೋಣ. ಲಾಸ್ಟ್ ಅಲ್ಲಿ ನಾವು ಐಸ್ ಕ್ಯೂಬ್ಸ್ ಹಾಕೊಂತಾ ಇದೀವಿ. ನನಗೆ ಇದನ್ನೆಲ್ಲ ಹಾಕೊಂಡಿದ್ದಾದ್ಮೇಲೆ ಬ್ಲೆಂಡ್ ಮಾಡ್ಕೊಂತಾ ಇದೀವಿ. ಇದಕ್ಕೆ ಈಗ ಸ್ವಲ್ಪ ಕಾಫಿ, ಫಿಲ್ಟರ್ ಮಾಡಿರೋ ಕಾಫಿ ಇರುತ್ತಲ್ಲ, ಅದನ್ನ ಹಾಕೊಳ್ಳೋಣ. ಕಾಫಿ ಹಾಕ್ತೀನಿ, ಪ್ರಿಕಾಷನ್. ಇದು ರೆಡಿ ಆಗಿದೆ. ಇದನ್ನ ನಾವು ಸರ್ವ್ ಮಾಡ್ಕೊಳಕ್ ಮುಂಚೆ ಇನ್ನೊಂದು ವೆರೈಟಿ ಹೇಳ್ದಲ್ಲ, ಕೋಲ್ಡ್ ಕಾಫಿ, ಅದನ್ನ ಮಾಡ್ಕೊಳ್ಳೋಣ. ಇದು ಈಗ ನಾನು ಫ್ರೀಸ್ ಮಾಡ್ತೀನಿ. ಈಗ ಇದು ಲೈಕ್ ನೆಕ್ಸ್ಟ್ ಕೋಲ್ಡ್ ಕಾಫಿ. ಫ್ರಾಪಚಿನೋದಲ್ಲಿ ನಾವು ಐಸ್ ಕ್ಯೂಬ್ಸ್ ಎಲ್ಲ ನೀಟಾಗಿ ಬ್ಲೆಂಡ್ ಮಾಡ್ಬಿಟ್ಟು, ಕಾಫಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡ್ಬಿಟ್ಟು ಕುಡಿತೀವಿ. ಇದ್ರಲ್ಲಿ ಹೇಗೆ ಅಂದ್ರೆ ಲೈಕ್ ಕಾಫಿ ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಇದನ್ನ ನಾವು ಐಸ್ ಕ್ಯೂಬ್ಸ್ ಮೇಲೆ ಹಾಕೊಂತೀವಿ. ಇಷ್ಟೇ ಡಿಫ್ರೆನ್ಸ್ ಫ್ರಾಪಚಿನೋಗೂ ಇದಕ್ಕೂ. ಸೊ ಇದನ್ನೀಗ ಹೇಗ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಇದಕ್ಕೆ ನಾನು ಯೂಸ್ ಮಾಡೋದೇನಂದ್ರೆ ಚಾಕ್ಲೇಟ್ ಸಿರಪ್ ಯೂಸ್ ಮಾಡ್ತೀನಿ, ಅಂಡ್ ಹಾಗೆ ಲೈಕ್ ನಾರ್ಮಲ್ ಶುಗರ್ ಸಿರಪ್ ಯೂಸ್ ಮಾಡ್ತಾ ಇದ್ದೀನಿ, ಮಿಲ್ಕ್ ಅಂಡ್ ದೆನ್ ಕಾಫಿ ಡಿಕಾಷನ್. ಸೊ ಈಗ ನಿಮ್ಗೆ ಚಾಕ್ಲೇಟ್ ಸಿರಪ್ ಇಲ್ಲ ಅನ್ಕೊಂಡ್ರೆ ನಾವು ಇನ್ನೊಂದು ಕೆಲಸ ಮಾಡಬಹುದು. ನ್ಯೂಟೆಲಾ ಇರುತ್ತಲ್ಲ, ಸೊ ನ್ಯೂಟೆಲಾ ಕೂಡ ಸ್ವಲ್ಪ ಹಾಕೊಂಡು ಅದನ್ನ ನಾವು ಶೇಕ್ ಮಾಡ್ಕೊಂಡು ಕುಡಿಬಹುದು. ಸೊ ಈಗ ಹೇಗೋ ಇದು ನ್ಯೂಟೆಲಾ ಆಗೋಗ್ತಾ ಬಂದಿದೆ. ಇದ್ರಲ್ಲಿ ನಾನು ಹಾಲು ಹಾಕೊತಾ ಇದ್ದೀನಿ. ಸೊ ಇದು ಈಗ ಚಾಕ್ಲೇಟ್ ಆದಷ್ಟು ಇದ್ರೊಳಗಡೆ ಬ್ಲೆಂಡ್ ಆಗಿದೆ. ಇದನ್ನ ಹಾಕೊಳ್ತಾ ಇದ್ದೀನಿ. ನೀವಿನ್ನು ಫ್ರಾಪಚಿನೋಗೆ ಇದನ್ನ ನ್ಯೂಟೆಲಾ ಹಾಕೊಂಡ್ರೆ ನೀಟಾಗಿ ಬ್ಲೆಂಡ್ ಆಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಶುಗರ್ ಸಿರಪ್ 1 ಟೀ ಸ್ಪೂನ್ ಹಾಕೊಂತಿದ್ದೀನಿ ಅಷ್ಟೇ. ನೆಕ್ಸ್ಟ್ ನಮ್ ಟೀ ಡಿಕಾಷನ್. ಇದನ್ನೆಲ್ಲ ಹಾಕೊಂಡು ನೀಟಾಗಿ ಶೇಕ್ ಮಾಡ್ಕೊಳ್ಳೋಣ. ಸೊ ಇದೀಗ ರೆಡಿ ಆಗಿದೆಲ್ಲ. ನೆಕ್ಸ್ಟ್ ಸರ್ವ್ ಮಾಡ್ಕೊಳ್ಳೋಣ. ಸೊ ಈಗ ನಾವು ಸರ್ವಿಂಗ್ಗೆ ಚಾಕ್ಲೇಟ್ ಸಿರಪ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಗಾರ್ನಿಶಿಂಗ್ ಆಪ್ಷನಲ್. ನಿಮ್ ಮನೆಯಲ್ಲಿ ಇದೆಲ್ಲ ನಂಗೆ ಬೇಕಾಗಿಲ್ಲ, ಎಕ್ಸ್ಟ್ರಾ ಸೆಟಪ್ ಅಂದ್ರೆ ಪರವಾಗಿಲ್ಲ. ನಾನ್ ಸುಮ್ಮನೆ ಈಗ ಚೆನ್ನಾಗಿ ಕಾಣ್ಲಿ ಅಂತ ಅಂದ್ಬಿಟ್ಟು ಇದನ್ನ ಮಾಡ್ತಾ ಇರ್ತೀನಿ, ಸ್ಪೆಷಲ್ ಅಂತ ಇದ್ದಾಗ ಮಾತ್ರ. ಇದು ನಾವೀಗ ಸೈಡಲ್ಲಿ ಗಾರ್ನಿಶಿಂಗ್ಗೆ ಇದನ್ನ ಸ್ವಲ್ಪ ಈ ತರ ಗ್ರೇಟ್ ಮಾಡ್ಕೊಳ್ಳೋಣ. ಇದು ಆಪ್ಷನಲ್, ಸುಮ್ಮನೆ ನಾನು ನೋಡೋಕೆ ಪ್ರೆಸೆಂಟಿಂಗ್ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ ಅಷ್ಟೇ. ಈ ಚಾಕ್ಲೇಟ್ನ ನಾವು ಈ ತರ ಗ್ರೇಟ್ ಮಾಡ್ಕೊಂಡಿದ್ವಲ್ಲ, ಇದನ್ನೆಲ್ಲ ಈ ತರ ಮಾಡ್ಕೊಳ್ಳೋಣ. ಫ್ರಾಪಚಿನೋ ಹಾಕೊಂತಾ ಇದೆ. ಈಗ ಕಾಫಿ ಹಾಕೊಂಡಿದ್ದಾಯ್ತಲ್ಲ, ಇದಕ್ಕೆ ವಿಪ್ಪಿಂಗ್ ಕ್ರೀಮ್, ಇದು ಕೂಡ ಟೋಟಲಿ ಆಪ್ಷನಲ್.
again chocolate syrup on this. Chocolate chunks. So ಇದು ನನ್ನ ಫೇವ್ರೆಟ್ ಫ್ರಾಪಚಿನೋ ಆ್ಯಂಡ್ ರಂಜಿತ್ಸ್. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಇಟ್ಟೆ ನಾನು. ಓಕೆ, ಇಲ್ಲೇ ಇದೆ. ಇದಕ್ಕೆ ಐಸ್ ಕ್ಯೂಬ್ಸ್ ಫಸ್ಟ್ ಇದರೊಳಗೆ ಹಾಕೊಳ್ಳೋಣ. ಇದನ್ನ ಹಾಕ್ತಾ ಇದೆ ನಾನೀಗ ಕೋಲ್ಡ್ ಕಾಫಿ ಮಿಕ್ಸ್ಚರ್. ಸೊ ಈಗ ನಮ್ಮ ಹತ್ರ ವಿಪ್ಪಿಂಗ್ ಕ್ರೀಮ್ ಇರಲ್ಲ, ಅವಾಗ ನಾವೇನ್ ಮಾಡಬಹುದು, ಗಾರ್ನಿಶಿಂಗ್ಗೆ ಐಸ್ ಕ್ರೀಮ್ ಇರುತ್ತಲ್ಲ, ಸೊ ಐಸ್ ಕ್ರೀಮ್ ನ ಒಂದು ಸ್ಕೂಪ್ ತಗೊಂಡು ಇದ್ರ ಮೇಲೆ ಹಾಕೊಳ್ಳೋಣ. ಕೋಲ್ಡ್ ಕಾಫಿ ರೆಡಿ. ಸೊ ಇದರಲ್ಲಿ ಯಾವ್ದು ನಿಮ್ದು? ಇದಾ ಫ್ರಾಪಚಿನೋ? ಸೊ ಇದ್ವಿಯಾ? ಕೋಲ್ಡ್ ಕಾಫಿ ಆಬ್ವಿಯಸ್ಲಿ ಎಲ್ಲ ಚಾಕ್ಲೇಟ್ ಇದೆ ಆ್ಯಂಡ್ ದೆನ್ ಶುಗರ್ ಸಿರಪ್ ಇದೆ, ಚೆನ್ನಾಗೇ ಇರುತ್ತೆ. ಮನೆಯಲ್ಲೇ ನಿನ್ಗೆ CCD ಫೀಲ್ ತರಿಸ್ತಿರ್ತೀನಿ ನಾನು. ಹೊರ್ಗಡೆ ಏನ್ ನೋಡಿದ್ರು ಬಂದು ಮನೇಲಿ ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾಳೆ. 99% ಸಕ್ಸಸ್ ಆಗುತ್ತೆ, ಯಾವಾಗಲೂ 1 or 2% ಫೇಲ್ ಆದಾಗ ನೋಡ್ಬೇಕೇನಾಗುತ್ತೋ. ಹೊರಗಡೆ ಸಿಗೋ ಐಟಮ್ಸ್ನ, ಅದು ಕಾಫಿ ಡೇ ಅಲ್ಲೆಲ್ಲ ಸಿಗೋ ಐಟಮ್ಸ್ನ ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಎಷ್ಟು ಖುಷಿಯಾಗಿ ಅನ್ಸುತ್ತೆ ಅಲ್ಲ. ನಾನು ಮನೆಯಲ್ಲಿ ಮಾಡಿಕೊಂಡು ಮನೆಯವ್ರಿಗೆಲ್ಲ ಶೇರ್ ಮಾಡಿದ್ರೆ, ಆ್ಯಂಡ್ ಎಸ್ಪೆಷಲಿ ತುಂಬ ಸಿಂಪಲ್ ರೆಸಿಪಿ ಮಾಡೋದು ಕೂಡ ತುಂಬಾ ಈಸಿ, ಕ್ವಿಕ್ ಟೈಮ್ ರೆಸಿಪೀಸ್ನ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಹ್ಯಾಪಿಯಾಗಿ ಅನ್ಸುತ್ತೆ ಅಲ್ಲ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ನಿಮ್ಗೆ ಹೇಗಾಗಿದೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಈವ್ನಿಂಗ್ 6 o'clock ಹಾಗೆ ನಾವಿಲ್ಲಿ ಲೇಕ್ ಹತ್ರ ಹೊರಟಿದ್ದೀವಿ. ಓಕೆ, ಇಲ್ಲಿ ಟ್ರೈನ್ ಆ ಕಡೆ. ಸೊ ಈ ಪ್ಲೇಸ್ ಏನೋ ಅಷ್ಟು ಪಾಪ್ಯುಲರ್ ಅಲ್ಲ, ಸೊ ಜನ ಕಡಿಮೆ ಇರ್ತಾರೇನೋ ಅಂದ್ಕೊಂಡಿದ್ರಿ, ಬಟ್ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಜನ ಜಾಸ್ತಿನೇ ಗ್ಯಾದರ್ ಆಗಿದ್ರು. ಮಕ್ಕಳನ್ನೆಲ್ಲ ಕರ್ಕೊಂಬಂದು ಮಕ್ಕಳೆಲ್ಲ ಸ್ಕೇಟಿಂಗ್ ಮಾಡ್ತಿದ್ರು, ಕೆಲವರೆಲ್ಲ ಸೈಕ್ಲಿಂಗ್ ಮಾಡ್ತಿದ್ರು, ಫೋಟೋಶೂಟ್ಸ್ ನಡೀತಿತ್ತು. ಆ್ಯಂಡ್ ಇಲ್ಲಿ ಕೆಲವು ಹತ್ರ ಆದರೆ ಪಿಕ್ನಿಕ್ ಸ್ಪಾಟ್ಸ್ ಮಾಡ್ಕೊಂಬಿಟ್ಟಿದ್ರು. ಮೇ ಬಿ ಬೆಳಿಗ್ಗೆನೇ ಬಂದಿದ್ರು ಅನ್ಕೊತೀನಿ. ಅವರಾದರೆ ಬೆಳಿಗ್ಗೆನೇ ಬಂದು ಪಿಕ್ನಿಕ್ ಥರ ಅವ್ರ ಡೇನೆಲ್ಲ ಎಂಜಾಯ್ ಮಾಡ್ತಿದ್ರು. ಸೊ ಎಲ್ಲರೂ ಇಲ್ಲಿ ಅವ್ರದ್ದೇ ಆದ ವೇನಲ್ಲಿ ಹಾಲಿಡೇನ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ನಾನಿಲ್ಲಿ ಜಸ್ಟ್ ಲೇಕ್ ಒಂದೇ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿ ಹೋಗಿದ್ದೆ, ಬಟ್ ಇಲ್ಲಿ ಓಷನ್ ಬ್ಯಾಕ್ ವಾಟರ್ ಕೂಡ ಇತ್ತು. ಸೊ ಈಗ ನೀವು ನೋಡ್ತಿರೋದೆಲ್ಲ ಓಷನ್ ಬ್ಯಾಕ್ ವಾಟರ್. ಗಾಳಿ ಜಾಸ್ತಿ ಇದೆ ಅಲ್ವಾ? ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ನಾವು ವೀಕೆಂಡ್ ಪ್ಲ್ಯಾನ್ಸ್ ಏನೇನೋ ಅಂದ್ಕೊಂಡಿದ್ರಿ, ಬಟ್ ಆ್ಯಕ್ಚುಲಿ ವಿ ಎಂಡೆಡ್ ಅಪ್ ಡೂಯಿಂಗ್ ಲೈಕ್ ದಿಸ್. ಐ ಆಮ್ ಶ್ಯೂರ್ ನಿಮಗೂ ಸಮ್ಮರ್ ಪ್ಲ್ಯಾನ್ಸ್ ಏನೇನೋ ಇದ್ದಿರುತ್ತೆ, ಬಟ್ ಈ ಪ್ಯಾಂಡಮಿಕ್ಕಿಂದ ಕ್ಯಾನ್ಸಲ್ ಆಗಿರುತ್ತೆ ಅಲ್ಲ. ಸೊ ಆ ಥರ ಏನಾದರೂ ಸ್ಟೋರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಬಾಯ್.